ರಾಜ್ಯದಲ್ಲಿ ಮತ್ತೆ ಸಿಎಂ ಬದಲಾವಣೆ ಸುದ್ದಿ ಮುನ್ನೆಲೆಗೆ ಬರ್ತಿದೆ. ಮುಖ್ಯಮಂತ್ರಿ ಬೊಮ್ಮಾಯಿ ಅವರ ಅನಾರೋಗ್ಯದ ಕುಂಟು ನೆಪವೇ ಇಂತಹ ಅನುಮಾನಗಳಿಗೆ ಎಡೆ ಮಾಡಿಕೊಡ್ತಾ ಇದೆ. ಇತ್ತ ರಾಜ್ಯ ರಾಜಕಾರಣದಲ್ಲೂ ಸಹ ಸಚಿವರು ನೀಡೋ ಹೇಳಿಕೆಗಳು ಇದಕ್ಕೆ ಹಿಂಬು ಕೊಡ್ತಿವೆ. ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಕುವೆಂಪು ಜನ್ಮದಿನೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಬೆಂಗಳೂರು ಒನ್ ನ್ಯೂಸ್ ಪ್ರತಿನಿಧಿಯ ಪ್ರಶ್ನೆಗೆ ಸಚಿವ ವಿ ಸೋಮಣ್ಣ ಗರಂ ಆದರು. ಸಿಎಂ ಬದಲಾವಣೆ ವಿಚಾರವಾಗಿ ಕೇಳಿದ ಪ್ರಶ್ನೆಗೆ ಸಿಡಿಮಿಡಿಗೊಂಡ ಸಚಿವರು ಸದ್ಯಕ್ಕೆ ಬೊಮ್ಮಾಯಿಯವರೇ ಸಿಎಂ ಆಗಿ ಮುಂದುವರಿಯಲಿದ್ದಾರೆ. ಈ ಬಗ್ಗೆ ವರಿಷ್ಠರು ಈಗಾಗಲೇ ಸ್ಪಷ್ಟಪಡಿಸಿದ್ದು ಅಂತಹ ಯಾವುದೇ ವಿಚಾರಗಳು ಚರ್ಚೆ ಆಗಿಲ್ಲ ಅಂತ ಖಾರವಾಗಿ ಪ್ರತಿಕ್ರಿಯಿಸಿದರು. ಸಿಟ್ಯಾಕೋ ಸಿಡ್ಕ್ಯಾಕೋ ನನಜಾಣ ಸಿಎಂ ಬದಲಾವಣೆ ವಿಚಾರವಾಗಿ ರೇ ಬಿಡ್ರಿ, ಅದೆಲ್ಲ ಮುಗಿದಿರೋ ಅಧ್ಯಾಯ. ಯಾಕಪ್ಪ ಇಂಥವೆಲ್ಲ ಮಾತಾಡ್ತೀರಾ? ಅನಾರೋಗ್ಯ ಪರಿಸ್ಥಿತಿ ರೇ, ಒಂದ್ ನಿಮಿಷ ಎಲ್ಲಿದಾರಪ್ಪ? ನಿನ್ನೆ ಹೈಕಮಾಂಡ್ ಇಷ್ಟೆಲ್ಲ ಸ್ಪಷ್ಟವಾಗಿ ಹೇಳಿದ್ರು, ನೀವು ಅರ್ಥನೆ ಮಾಡ್ಕೊಳ್ತವ್ರು ಏನ್ ಮಾಡ್ಬೇಕಪ್ಪ? ನಿಮ್ಷ ಐ ಆಮ್ ಸಾರಿ, ನನಗೆ ಎಷ್ಟು ಗೊತ್ತಾ, ನಾನು 40 ವರ್ಷ ರಾಜಕಾರಣ ಮಾಡಿದ್ದೀನಿ, 8 ಜನ ಮುಖ್ಯಮಂತ್ರಿಗಳ ಜೊತೆ ಕೆಲಸ ಮಾಡಿದ್ದೀನಿ, 6 ಸಾರಿ ಮಂತ್ರಿ ಆಗಿದ್ದೀನಿ. ಮುಖ್ಯಮಂತ್ರಿಗಳು ಯಾವ ರೀತಿ ಒಳ್ಳೆ ಕೆಲಸ ಮಾಡಬೇಕು ಮಾಡ್ತಾ ಇದ್ದಾರೆ. ಸುಮ್ಮನೆ ಅನಾವಶ್ಯಕವಾಗಿ ಗೊಂದಲ ಮಾಡಕ್ಕೆ ಹೋಗ್ಬೇಡ್ರಿ ನೀವು ದಯವಿಟ್ಟು. ಈ ರೀತಿ ಆಗೋದಕ್ಕೆ ಎಲ್ಲವೂ ಕೂಡ ನಿನ್ನೆ ತಾನೇ ಕುಲಿ ಸ್ಟಾಪ್ ಆಗಿದೆ. ನಮ್ಮ ಉಸ್ತುವಾರಿಗಳು ಹೇಳಿದ್ದಾರೆ, ರಾಜ್ಯದ ಪ್ರಹ್ಲಾದ್ ಜೋಶಿ ಸಾಹೇಬರು ಹೇಳಿದ್ದಾರೆ, ಕಟೀಲ್ರವರು ಹೇಳಿದ್ದಾರೆ, ನಾನು ಹೇಳ್ತಾ ಇದ್ದೀನಿ, ಯಾವುದೂ ಕುಮ್ಮ ಕೆಲಸ ಇಲ್ಲ. ಬಸವರಾಜ ಬೊಮ್ಮಾಯಿಯವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಪ್ರಗತಿಯತ್ತ ರಾಜ್ಯವನ್ನು ಕೊಂಡೊಯ್ತಾ ಇದ್ದಾರೆ. ಅವ್ರ ನಾಯಕತ್ವದಲ್ಲಿ ಚುನಾವಣೆ ನಡೀತದೆ. ಬೆಂಗಳೂರು ನ್ಯೂಸ್, ಇದು ನಿಮ್ಮ ಧ್ವನಿ.